ಕನಸುಗಾರನ ಒಂದು ಕನಸು ಕೇಳಮ್ಮ, ಕನಸುಗಾರನ ಒಂದು ಕವನ ಕೇಳಮ್ಮ. ಈ ನನ್ನ ಕವನವ ಕೇಳಲು ಆ ಚಂದ್ರನು ಕೆಳಗಿಳಿದು ಬಂದನು, ಮೇಲ್ ಹೋಗಲು ಮರೆತನು. ಈ ಕವನಕ್ಕೆ ಆ ಚಂದಿರ ಬಿಳಿ ಹಾಡೆಯಾಗಿ ಕವಿಯ ಮನಸ್ಸು ತುಂಬಿದನು. ಬೆಳ್ಳಿ ಚಿಕ್ಕಿ ಪಾನಿನಲ್ಲಿ ನಕ್ಷತ್ರದ ತೇರಿನಿಂದ ಅದೃಷ್ಟವ ಹುಡುಕೋಣ, ನಾವೀಗ ರೆಕ್ಕೆ ಕಟ್ಟಿ ಜಿಗಿಯೋಣ. ನಕ್ಷತ್ರದ ತೇರಿನಲ್ಲಿ ಅದೃಷ್ಟವ ಹುಡುಕೋಣ, ನಾವೀಗ ರೆಕ್ಕೆ ಕಟ್ಟಿ ಜಿಗಿಯೋಣ. ಅಂಜಿಕೆಯ ದೂರ ಇಟ್ಟು ನಂಬಿಕೆಗೆ ಹೆಗಲ ಕೊಟ್ಟು ಛಲದಿಂದ ದುಡಿಯೋಣ. ಒಂದು ಮನೆ, ಸುಂದರವಾದ ಹೆಂಡತಿ, ಮುದ್ದಾದ ಮಕ್ಕಳು, ಅವ್ರನ್ನ ಹೊತ್ತು ತಿರುಗಾಡಕ್ ಒಂದು ಕಾರು. ಇದು ಎಷ್ಟೋ ಸ್ವಾಭಿಮಾನಿ ಮಿಡಲ್ ಕ್ಲಾಸ್ ಹುಡುಗರ ಕನಸು. 10 ವರ್ಷದಿಂದ ಇದು ನನ್ನ ಕನಸು ಕೂಡ ಆಗಿತ್ತು. ಇವತ್ತು ಆ ಕನಸು ನನಗೆ ಸಂಪೂರ್ಣ ಆಗ್ತಾ ಇದೆ. ನಾನು ಒಂದು ಹೊಸ ಕಾರ್ ತಗೊಂತ ಇದ್ದೀನಿ. ತನ್ನ ಹತ್ರ ಎಲ್ಲ ಇದ್ರು ನನ್ನ ಹತ್ರ ಏನು ಇಲ್ದಿರುವಾಗ ನನ್ನ ಹೆಂಡತಿ ನನ್ನ ಕೈ ಹಿಡಿದ್ಲು. ಬಡವನಾಗಿದ್ರು ರಾಜನಂತೆ ಗೌರವಿಸಿದ್ಲು. ಯಾರಾದರೂ ರಸ್ತೆಯಲ್ಲಿ ಹೊಸ ಕಾರ್ ತಗೊಂಡು ಓಡಾಡುವಾಗ ಕಿರ್ಗಣ್ಣಲ್ಲಿ ನೋಡಿ ನನಗೆ ಬೇಜಾರಾಗಬಾರ್ದು ಅಂತ ಅವಳ ಆಸೆನ ಅದುಮಿಡ್ಕೊಂತ ಇದ್ಲು. ಇವತ್ತು ಅವಳ ಆಸೆಗೆ ನಾನು ಪೂರ್ಣ ವಿರಾಮ ಇಡ್ತಾ ಇದ್ದೀನಿ. ಈ ಕಾರನ್ನು ಅವಳಿಗೆ ನಾನು ಉಡುಗೊರೆಯಾಗಿ ಕೊಡ್ತಾ ಇದ್ದೀನಿ. ಮದುವೆಯಾಗಿ ಇಷ್ಟು ವರ್ಷ ಆದರೂ ನಾನು ಕಾಣದ ಒಂದು ನಗು ಅವಳ ಮುಖದಲ್ಲಿ ಇವತ್ತು ಕಾಣಿಸ್ತಾ ಇದೆ. ಆ ನಗುವನ್ನು ವರ್ಣಿಸೋಕ್ಕಾಗಲ್ಲ. ಅದರಲ್ಲಿ ಸಾವಿರಾರು ಅರ್ಥಗಳಿದೆ. ಅದು ಮನಸ್ಸಿನ ಮಾತುಗಳಷ್ಟೇ. ನಮ್ಮ ಜೊತೆ ಯಾರೂ ಇಲ್ದಿದ್ದಾಗ ನಾವು ಕನಸುಗಳನ್ನು ಕಟ್ಟಿರ್ತೀವಿ. ಆ ಕನಸನ್ನೇನೋ ಸಂಪೂರ್ಣನೂ ಮಾಡ್ತೀವಿ. ಆದರೆ ಆ ಕನಸಿಗೆ ಒಂದು ಜೀವ ಬರೋದು ನಾವು ಇಷ್ಟಪಟ್ಟವರು ಅದಕ್ಕೆ ಈ ರೀತಿ ನಗುವಿನ ಮುಖಾಂತರ ಜೀವ ತುಂಬಿದಾಗ ಮಾತ್ರ.